ಜೈ ಶ್ರೀ ಗುರುದೇವ್. ಹಲೋ ಸ್ಟೂಡೆಂಟ್ಸ್, ನಾವು ಹಿಂದಿನ ತರಗತಿಯಲ್ಲಿ ನಿರ್ವಹಣೆಯ ಉದ್ದೇಶಗಳು, ಆ ನಿರ್ವಹಣೆಯ ಉದ್ದೇಶಗಳಲ್ಲಿ ಪ್ರಮುಖ ಉದ್ದೇಶಗಳಾದಂತಹ ಒಂದು ಸಂಘಟನಾತ್ಮಕ ಉದ್ದೇಶ ಏನಿದೆ, ಆ ಒಂದು ಸಂಘಟನಾತ್ಮಕ ಉದ್ದೇಶಗಳಲ್ಲಿ ಒಂದು ಆರ್ಥಿಕ ಉದ್ದೇಶಗಳಾದಂತಹ ಅಥವಾ ಸಂಘಟನಾತ್ಮಕ ಉದ್ದೇಶಗಳಾದಂತಹ ಒಂದು ಅಸ್ತಿತ್ವ, ಲಾಭದ ಬಗ್ಗೆ ಚರ್ಚಿಸಿದ್ದೆವು. ಅದರ ಒಂದು ಮುಂದುವರೆದ ಭಾಗವಾಗಿ ಈ ತರಗತಿಯಲ್ಲಿ ಮೂರನೇ ಅಂಶವಾದಂಥ ಒಂದು ಬೆಳವಣಿಗೆ, ಗ್ರೋತ್ ಬಗ್ಗೆ ತಿಳಿಯೋಣ. ಇದು ಒಂದು ನಿರ್ವಹಣೆಯ ಒಂದು ಸಂಘಟನಾತ್ಮಕತೆ ಅಥವಾ ಆರ್ಥಿಕ ಒಂದು ಉದ್ದೇಶವಾಗಿದೆ. ಬೆಳವಣಿಗೆ, ಗ್ರೋತ್ ಅಂತಂದಾಗ ಒಂದು ವ್ಯವಹಾರವು ದೀರ್ಘಕಾಲ ಅಸ್ತಿತ್ವದಲ್ಲಿರಬೇಕಂತಂದಾಗ ಅದರ ಬೆಳವಣಿಗೆಯು ಸಹ ಒಂದು ಬಹು ಮುಖ್ಯವಾದ ಒಂದು ಅಂಶವಾಗಿದೆ. ಉದ್ದಿಮೆಯಲ್ಲಿ ಉಳಿಯಲು ನಿರ್ವಹಣೆಯು ಸಂಘಟನೆಯ ಒಂದು ಬೆಳವಣಿಗೆ ಏನು ಸಾಮರ್ಥ್ಯ ಇರ್ತದೋ ಆ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಬಳಸ್ಕೊಳ್ಬೇಕಾಗ್ತದೆ. ಯಾವುದೇ ಒಂದು ವ್ಯವಹಾರ ಏನಾಗುತ್ತೆ ಅಂತ ಅಂದಾಗ ದೀರ್ಘಕಾಲದಲ್ಲಿ ಅಸ್ತಿತ್ವದಲ್ಲಿರೋದು ಅದರ ಬೆಳವಣಿಗೆ ಬಹುಮುಖ್ಯ. ಅಂದರೆ ಹೆಚ್ಚು ಕಾಲ ಅಸ್ತಿತ್ವದಲ್ಲಿರಬೇಕು, ಅದು ಹೆಚ್ಚು ಬೆಳವಣಿಗೆಯನ್ನು ಹೊಂದಬೇಕು. ಅದೊಂದು ಬಹುಮುಖ್ಯವಾದ ಒಂದು ಅಂಶವಾಗಿದೆ. ಉದ್ದಿಮೆಯಲ್ಲಿ ಉಳಿಬೇಕು ಅಂತಂದಾಗ ನಿರ್ವಹಣೆ ಏನು ಮಾಡಬೇಕಂದ್ರೆ ಸಂಘಟನೆಯ ಬೆಳವಣಿಗೆ ಸಾಮರ್ಥ್ಯ ಏನಿರ್ತದೋ ಆ ಒಂದು ಡೆವಲಪ್ಮೆಂಟ್ ಆಗುವಂಥದ್ದು, ಗ್ರೋತ್ ಆಗುವಂಥ ಒಂದು ಸಾಮರ್ಥ್ಯ ಏನಿರ್ತದೋ ಅದು ಎಷ್ಟು ಸಾಧ್ಯನೋ ಅಷ್ಟು ಸಂಪೂರ್ಣವಾಗಿ ಇದು ಬಳಸಿಕೊಳ್ಬೇಕಾಗ್ತದೆ. ಈ ಒಂದು ವ್ಯವಹಾರದ ಬೆಳವಣಿಗೆಯನ್ನು ನಾವು ಯಾವ ರೀತಿ ತಿಳಿಬಹುದು ಅಂತಂದಾಗ ಒಂದು ಮಾರಾಟದಲ್ಲಿ ಹೆಚ್ಚಳ. ಇದು ಒಂದು ಸಂಸ್ಥೆ ಬೆಳವಣಿಗೆ ಆಗ್ತಿದೆ, ಗ್ರೋತ್ ಆಗ್ತಿದೆ ಅಂತ ನಾವು ಯಾವ ಒಂದು ಅಂಶಗಳ ಮೂಲಕ ನಾವು ತಿಳ್ಕೊಬಹುದು ಅಂತಂದಾಗ ಮಾರಾಟದಲ್ಲಿ ಹೆಚ್ಚಳ. ಇಲ್ಲಿ ನಾವು ಏನು ಮಾರಾಟ ಮಾಡ್ತೀವಿ, ವಸ್ತುಗಳ ಮಾರಾಟ ಮಾಡ್ತೀವೋ ಆ ಮಾರಾಟ ಹೆಚ್ಚಾದಾಗ, ಈಗ ಎಕ್ಸಾಂಪಲ್ ನಾವು ತೊಗೊಂಡಾಗ ಜನವರಿಯಲ್ಲಿ 1,000 ಒಂದು ಕಾರುಗಳು ಮಾರಾಟ ಆಗ್ತದೆ. ನೆಕ್ಸ್ಟ್ ಫೆಬ್ರವರಿಯಲ್ಲಿ ಏನಾಗುತ್ತೆ, ಅದು 2,000 ಆಗ್ತದೆ ಅಂತಂದಾಗ ನಾವೇನಂತ ತಿಳ್ಕೊಬಹುದು, ಅದು ಮಾರಾಟ ಹೆಚ್ಚಳ ಆಗ್ತದೆ, ಸಂಸ್ಥೆ ಹೆಚ್ಚೆಚ್ಚು ಗ್ರೋತ್ ಆಗ್ತದೆ, ಬೆಳವಣಿಗೆ ಹೊಂದುತ್ತಿದೆ ಅಂತ ನಾವು ತಿಳ್ಕೊಬಹುದು. ಅದರ ಮೂಲಕ ನಾವು ಸಂಸ್ಥೆ ಹೆಚ್ಚೆಚ್ಚು ಅಭಿವೃದ್ಧಿ ಹೊಂದುತ್ತಿದೆ ಅಂತ ನಾವು ಮಾರಾಟ ಹೆಚ್ಚಳದಲ್ಲಿ ನಾವು ಗಮನಿಸಬಹುದು. ನೆಕ್ಸ್ಟ್ ಅದೇ ರೀತಿಯಾಗಿ ಉದ್ಯೋಗಿಗಳ ಸಂಖ್ಯೆಯಲ್ಲಿ ಏರಿಕೆ. ಏನು ನಂಬರ್ ಆಫ್ ಎಂಪ್ಲಾಯ್ಸ್ ಇರ್ತದೆ ಅದು ಇನ್ಕ್ರೀಸ್ ಆದರೆ ಉದ್ಯೋಗಿಗಳ ಸಂಖ್ಯೆ ಏನಿರ್ತದೆ ಅದು ಹೆಚ್ಚಳ ಆದರೂ ಸಹ ಸಂಸ್ಥೆ ಏನಾಗಿದೆ ಹೆಚ್ಚೆಚ್ಚು ಬೆಳವಣಿಗೆ ಆಗ್ತಿದೆ ಅಂತ ನಾವು ತಿಳಿಯಬಹುದು. ಅಂತಂದಾಗ ಈಗೇನು ಒಂದು 50 ಎಂಪ್ಲಾಯೀಸ್ 50 ಜನ ಒಂದು ನೌಕರ ಕೆಲಸ ಮಾಡ್ತಿದ್ರೆ ಅದು ಒಂದು 70 ಜನ ಆಯಿತು, 70 ಇರೋದು 80 ಆಯಿತು, 80 ಇರೋದು 100 ಜನ ಆಯಿತು ಅಂತಂದಾಗ ನಾವೇನು ಮಾಡ್ತೀವಿ, ಈ ಸಂಸ್ಥೆ ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತಿದೆ, ನೌಕರರ ಸಂಖ್ಯೆಯಲ್ಲಿ ಹೆಚ್ಚಾದಂತೆಲ್ಲ ಸಂಸ್ಥೆ ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತಾ ಇದೆ ಅಂತ ನಾವು ತಿಳಿಯಬಹುದು. ನೆಕ್ಸ್ಟ್ ಅದೇ ರೀತಿಯಲ್ಲಿ ಉತ್ಪನ್ನಗಳ ಸಂಖ್ಯೆ ಅಥವಾ ಬಂಡವಾಳ ಹೂಡಿಕೆಯಲ್ಲಿ ಹೆಚ್ಚಳ. ಇತ್ಯಾದಿ ಅಂಶಗಳ ರೂಪದಲ್ಲಿ ನಾವು ಒಂದು ಸಂಸ್ಥೆ ಬೆಳವಣಿಗೆ ಹೊಂದಿದೆ, ಗ್ರೋತ್ ಆಗ್ತಿದೆ ಅಂತ ನಾವು ತಿಳಿಯಬಹುದು. ಉತ್ಪನ್ನಗಳ ಸಂಖ್ಯೆ, ನಾವು ಏನು ಉತ್ಪಾದನೆ ಮಾಡ್ತಿದ್ವೋ ಆ ಉತ್ಪನ್ನಗಳ ಸಂಖ್ಯೆ ಇರ್ಬೋದು, ಅವುಗಳು ಮಾರಾಟವಾಗುವಂಥ ಒಂದು ಸಂಖ್ಯೆ ಇರ್ಬೋದು, ಉತ್ಪನ್ನಗಳ ಉತ್ಪಾದನೆ ಸಂಖ್ಯೆ ಮತ್ತು ಬಂಡವಾಳ ಏನು ಹೂಡಿಕೆ ಮಾಡ್ತಿದ್ವೋ ಅದು ಹೆಚ್ಚೆಚ್ಚು ಹೂಡಿಕೆ ಆಗ್ತಿದೆ ಅಂತಂದಾಗ ಈ ಎಲ್ಲ ಅಂಶಗಳ ರೂಪದಲ್ಲಿ ನಾವೇನು ಮಾಡ್ತೀವಿ, ಒಂದು ಸಂಸ್ಥೆ ಹೆಚ್ಚೆಚ್ಚು ಬೆಳವಣಿಗೆ ಆಗ್ತಿದೆ, ಅಭಿವೃದ್ಧಿ ಆಗ್ತಿದೆ ಅಂತ ನಾವು ತಿಳಿಯಬಹುದು. ಈ ಬೆಳವಣಿಗೆಯನ್ನು ನಿರ್ಧರಿಸುವ ಒಂದು ವ್ಯವಹಾರ ಸಂಸ್ಥೆಯಲ್ಲಿ ಬೆಳವಣಿಗೆಯನ್ನು ನಿರ್ಧರಿಸುವ ಒಂದು ಅಂಶಗಳು, ತಿಳಿಯುವಂಥ ಒಂದು ಅಂಶಗಳು ಯಾವಂತಂದಾಗ ಒಂದು ಮಾರಾಟದಲ್ಲಿ ಹೆಚ್ಚಳ, ಉದ್ಯೋಗಿಗಳ ಸಂಖ್ಯೆಯಲ್ಲಿ ಏರಿಕೆ, ಉತ್ಪನ್ನಗಳ ಸಂಖ್ಯೆ ಅಥವಾ ಬಂಡವಾಳ ಹೂಡಿಕೆಯಲ್ಲಿ ಹೆಚ್ಚಳ ಇತ್ಯಾದಿ ಅಂಶಗಳ ರೂಪದಲ್ಲಿ ನಾವು ಸಂಸ್ಥೆ ಹೆಚ್ಚು ಬೆಳವಣಿಗೆ ಆಗ್ತಿದೆ, ಗ್ರೋತ್ ಆಗ್ತಿದೆ ಅಂತ ನಾವು ತಿಳಿಯಬಹುದು. ಒಂದು ವ್ಯವಹಾರ ಸಂಸ್ಥೆ ದೀರ್ಘಕಾಲದಲ್ಲಿ ಅಸ್ತಿತ್ವದಲ್ಲಿರಬೇಕಂತಂದಾಗ ಅದರ ಬೆಳವಣಿಗೆ ಬಹುಮುಖ್ಯ ಆಗ್ತದೆ. ಸಂಸ್ಥೆಯ ಉದ್ದಿಮೆಯಲ್ಲಿ ಉಳಿಯಲು ನಿರ್ವಹಣೆ ಏನಾಗುತ್ತೆ, ಸಂಘಟನೆಯ ಒಂದು ಬೆಳವಣಿಗೆ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಎಷ್ಟು ಸಾಧ್ಯನಷ್ಟು ಬಳಸಿಕೊಳ್ಬೇಕಾಗ್ತದೆ. ನಿರ್ವಹಣೆಯ ಎರಡನೇ ಪ್ರಮುಖ ಉದ್ದೇಶ ಅಂತಂದಾಗ ಸಾಮಾಜಿಕ ಉದ್ದೇಶಗಳು, ಸೋಷಿಯಲ್ ಆಬ್ಜೆಕ್ಟಿವ್ಸ್. ಇದು ಸಮಾಜಕ್ಕಾಗಿ ಒಂದು ಪ್ರಯೋಜನಗಳ ಒಂದು ಸೃಜಿಸುವಿಕೆ ಅಥವಾ ಸೃಷ್ಟಿಸುವಿಕೆ ಅಂತ ಕರಿತೀವಿ. ಸೃಷ್ಟಿಸುವಿಕೆ ಎರಡೂ ಒಂದೇ ಅರ್ಥವನ್ನು ಇರ್ತದೆ. ಸೃಜಿಸುವಿಕೆ ಇದು ಒಳಗೊಂಡಿದೆ. ಏನು ಒಂದು ಸಾಮಾಜಿಕ ಉದ್ದೇಶ ಅಂದಾಗ ಇದು ಸಮಾಜಕ್ಕಾಗಿ ಒಂದು ಏನು ಪ್ರಯೋಜನ ಇರ್ತದೆ ಆ ಪ್ರಯೋಜನಗಳು ಸೃಷ್ಟಿಸುವುದನ್ನು ಸೃಜಿಸುವಿಕೆ ಇದು ಒಳಗೊಂಡಿದೆ. ಈ ಸಮಾಜದ ಒಂದು ಅಂಗವಾಗಿರುವ ಪ್ರತಿಯೊಂದು ಸಂಸ್ಥೆಯು ಸಾಮಾಜಿಕ ಒಂದು ಬಾಧ್ಯತೆಯನ್ನು ಪೂರೈಸಬೇಕಾಗ್ತದೆ. ಇಲ್ಲಿ ಸಮಾಜದ ಒಂದು ಅಂಗವಾಗಿರುವಂಥ ಪ್ರತಿಯೊಂದು ವ್ಯವಹಾರ ಸಂಸ್ಥೆ ಏನಾಗುತ್ತೆ, ಸಾಮಾಜಿಕ ಒಂದು ಬಾಧ್ಯತೆಯನ್ನು ಸಹ ಸಾಮಾಜಿಕ ಏನು ಬಾಧ್ಯತೆ ಇರ್ತದೆ ಅವುಗಳನ್ನು ಪೂರೈಸಬೇಕಾಗ್ತದೆ. ಇಲ್ಲಿ ಸಂಸ್ಥೆಯ ಒಂದು ನಿರ್ವಹಣೆಯು ಕೆಲವೊಂದು ಸಾಮಾಜಿಕ ಉದ್ದೇಶಗಳು ಈ ಕೇಳ್ಕೊಂಡಿರ್ತೀವಿ. ಇಲ್ಲಿ ಯಾವುದೇ ಒಂದು ವ್ಯವಹಾರ ಸಂಸ್ಥೆಯ ಕೆಲವೊಂದು ಸಾಮಾಜಿಕ ಉದ್ದೇಶಗಳನ್ನು ಹೊಂದಿದ್ದು ಅವುಗಳನ್ನು ನಿರ್ವಹಿಸುವ ಒಂದು ಬಾಧ್ಯತೆ ಅನ್ನೋದು ಆ ಒಂದು ಸಂಸ್ಥೆಯು ಪೂರೈಸಬೇಕಾಗ್ತದೆ. ಅದನ್ನು ಏನು ಸಾಮಾಜಿಕ ಒಂದು ಬಾಧ್ಯತೆ ಇರ್ತದೆಯೋ ಅದನ್ನು ಪೂರೈಸಬೇಕು. ಏನು ಆ ಒಂದು ಸಂಸ್ಥೆಯ ನಿರ್ವಹಣೆಯ ಕೆಲವೊಂದು ಸಾಮಾಜಿಕ ಉದ್ದೇಶಗಳು ಯಾವುವು ಅಂತಂದಾಗ
ಒಂದು ಸಾಮಾಜಿಕ ಉದ್ದೇಶಗಳು, ಸಂಸ್ಥೆ ಸಮಾಜಕ್ಕೆ ಒಂದು ಯಾವ ರೀತಿ ಬಾಧ್ಯತೆಯನ್ನು ಪೂರೈಸಬೇಕಾಗ್ತದೆ. ಮೊದಲನೇ ಅಂಶವಾಗಿರುವಂಥದ್ದು ಪರಿಸರ ಸ್ನೇಹಿ ಉತ್ಪಾದನಾ ವಿಧಾನಗಳನ್ನು ಬಳಸುವಂಥದ್ದು. ಇಲ್ಲಿ ಒಂದು ವ್ಯವಹಾರ ಸಂಸ್ಥೆ ಏನು ನಾವು ಎನ್ವಿರಾನ್ಮೆಂಟ್ ಪರಿಸರ ಅಂತ ಕರಿತೀವೋ, ಇಲ್ಲಿ ಪರಿಸರ ಸ್ನೇಹಿ ಉತ್ಪಾದನಾ ವಿಧಾನಗಳನ್ನು ಬಳಸುವಂಥದ್ದು. ಅಂದರೆ ನಾವು ಯಾವುದೇ ರೀತಿ ಪರಿಸರಕ್ಕೆ ಹಾನಿಕಾರ ಮಾಡುವಂಥ ಉತ್ಪಾದನಾ ವಿಧಾನಗಳನ್ನು ಬಳಸಬಾರದು. ಅದು ಪರಿಸರ ಒಂದು ಸ್ನೇಹಿ ಉತ್ಪಾದನಾ ವಿಧಾನಗಳನ್ನು ಬಳಸಿ ಪರಿಸರವನ್ನು ಹೆಚ್ಚೆಚ್ಚು ನಾವು ಉಳಿಸಿ ಅದನ್ನು ಬೆಳೆಸಬೇಕು. ಪರಿಸರಕ್ಕೆ ಯಾವುದೇ ರೀತಿ ಹಾನಿಯಾಗುವಂತಹ ಒಂದು ಉತ್ಪಾದನಾ ವಿಧಾನಗಳನ್ನು ನಾವು ಬಳಸಬಾರದು. ನೆಕ್ಸ್ಟ್ ಎರಡನೇ ಒಂದು ಸಾಮಾಜಿಕ ಉದ್ದೇಶ ಅಂತಂದಾಗ ಸಮಾಜದ ಒಂದು ಅವಕಾಶ ವಂಚಿತ ವರ್ಗದವರಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸುವುದು. ಏನು ಒಂದು ಎರಡನೇ ಒಂದು ಪ್ರಮುಖ ಒಂದು ಸಾಮಾಜಿಕ ಉದ್ದೇಶ ಅಂತಂದಾಗ ಸಮಾಜದಲ್ಲಿರೋಂಥ ಏನು ಅವಕಾಶ ಒಂದು ವಂಚಿತ ವರ್ಗದವರು ಏನು ಅವಕಾಶಗಳಿಂದ ವಂಚಿತ ಆಗಿರ್ತಾರೋ ಅಂತಹ ವರ್ಗದವರಿಗೆ ಏನು ಮಾಡಬೇಕು, ಹೆಚ್ಚೆಚ್ಚು ಉದ್ಯೋಗಾವಕಾಶಗಳನ್ನು ಒಂದು ವ್ಯವಹಾರ ಸಂಸ್ಥೆ ನೀಡಿ ಸಮಾಜದ ಬಾಧ್ಯತೆಯನ್ನು ಪೂರೈಸಬೇಕಾಗ್ತದೆ. ನೆಕ್ಸ್ಟ್ ಮೂರನೇ ಒಂದು ಸಾಮಾಜಿಕ ಉದ್ದೇಶ ಅಂತಂದಾಗ ಉದ್ಯೋಗಿಗಳ ಮಕ್ಕಳಿಗೆ ಏನು ಎಂಪ್ಲಾಯೀಸ್ ಇರ್ತಾರೋ ಆ ಒಂದು ಎಂಪ್ಲಾಯೀಸ್ ಚಿಲ್ಡ್ರನ್ಸ್ ಮಕ್ಕಳಿಗೆ ಶಾಲೆ ಮತ್ತು ಪಾಲನಾ ಕೇಂದ್ರಗಳಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು. ಒಂದು ವ್ಯವಹಾರ ಸಂಸ್ಥೆಯಲ್ಲಿ ಏನು ಎಂಪ್ಲಾಯೀಸ್ ಇರ್ತದೋ ಸೊ ಅವರ ಮಕ್ಕಳಿಗೆ ಅನುಕೂಲವನ್ನು ಒದಗಿಸಬೇಕು. ಅವರ ಮಕ್ಕಳಿಗೆ ಬೇಕಾಗುವಂಥ ಒಂದು ಶಾಲೆ ಮತ್ತು ಪಾಲನಾ ಕೇಂದ್ರಗಳು, ಶಿಶುಪಾಲನಾ ಕೇಂದ್ರಗಳನ್ನು ತೆರಿಬೇಕು. ಸೊ ಆ ರೀತಿ ಅವರಿಗೆ ಏನು ಮೂಲಭೂತ ಸೌಕರ್ಯಗಳು ಬೇಕಾಗ್ತದೋ ಆ ಮೂಲಭೂತ ಸೌಕರ್ಯಗಳನ್ನೆಲ್ಲ ಒದಗಿಸುವುದು ಯಾವುದೇ ಒಂದು ವ್ಯವಹಾರ ಸಂಸ್ಥೆಯ ಅಥವಾ ಸಂಘಟನೆಯ ಒಂದು ಸಾಮಾಜಿಕ ಉದ್ದೇಶ ಆಗಿರ್ತದೆ. ನಾವು ಈ ಒಂದು ಉದ್ಯೋಗಿಗಳ ಮಕ್ಕಳಿಗೆ ಶಾಲೆ ಈ ಥರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿರುವಂಥ ಒಂದು ನಾವು ವ್ಯವಹಾರ ಸಂಸ್ಥೆಗಳನ್ನು ನಾವು ಹೆಚ್ಚೆಚ್ಚು ನೋಡಬಹುದು. ನಿರ್ವಹಣೆಯ ಉದ್ದೇಶಗಳಲ್ಲಿ ಮೂರನೆಯ ಉದ್ದೇಶವಾದಂತಹ ವೈಯಕ್ತಿಕ ಉದ್ದೇಶಗಳು, ಪರ್ಸನಲ್ ಆಬ್ಜೆಕ್ಟಿವ್ಸ್. ವೈಯಕ್ತಿಕ ಉದ್ದೇಶಗಳು ಸಂಘಟನೆಯ ಒಂದು ಸಿಬ್ಬಂದಿ ವರ್ಗದವರಿಗೆ ಸಂಬಂಧಿಸಿರ್ತದೆ. ವೈಯಕ್ತಿಕ ಉದ್ದೇಶಗಳು ಯಾರಿಗೆ ಸಂಬಂಧಿಸಿರ್ತದೆ ಅಂತ ಒಂದು ವ್ಯವಹಾರ ಸಂಸ್ಥೆಯಲ್ಲಿ ಏನು ಸಿಬ್ಬಂದಿ ವರ್ಗದವರು ಇರ್ತಾರೋ ಅವರಿಗೆ ಸಂಬಂಧಪಟ್ಟಿರುವಂತಹ ಒಂದು ಉದ್ದೇಶಗಳಾಗಿರುತ್ತವೆ. ನಿರ್ವಹಣೆಯು ಸಂಸ್ಥೆಯ ಸಿಬ್ಬಂದಿ ವರ್ಗದವರೇನಿರ್ತಾರೋ ಆ ಸಿಬ್ಬಂದಿ ವರ್ಗದವರ ಒಂದು ಅವರ ವಿವಿಧ ಅಗತ್ಯತೆಗಳೇನಿರ್ತದೋ ಸೊ ಅವರ ಅಗತ್ಯತೆಗಳನ್ನು ತೃಪ್ತಿಪಡಿಸುವುದರ ಮೂಲಕ ಅವರ ಒಂದು ಸಂಪೂರ್ಣ ಒಂದು ಸಹಕಾರವನ್ನು ಪಡೆದು ಸಂಸ್ಥೆಯ ಉದ್ದೇಶಗಳನ್ನು ಸಾಧಿಸಬೇಕಾಗಿದೆ. ನಿರ್ವಹಣೆಯ ಕೆಲವೊಂದು ವೈಯಕ್ತಿಕ ಉದ್ದೇಶಗಳು ಈ ಕೆಳಕಂಡಂತಿವೆ. ಇಲ್ಲಿ ವೈಯಕ್ತಿಕ ಉದ್ದೇಶಗಳು ಅಂತಂದಾಗ ಇದು ಯಾರಿಗೆ ಸಂಬಂಧಿಸಿರ್ತದೆ ಅಂತಂದರೆ ಸಂಸ್ಥೆಯಲ್ಲಿ ಏನು ಕೆಲಸಗಾರ ಇರ್ತಾರೋ ನೌಕರು ಇರ್ತಾರೋ ಅವರಿಗೆ ಸಂಬಂಧಿಸಿದ ಸಿಬ್ಬಂದಿ ವರ್ಗದ ಸಂಬಂಧಿಸಿರ್ತದೆ. ನಿರ್ವಹಣೆಯು ಸಂಸ್ಥೆಯ ಸಿಬ್ಬಂದಿ ವರ್ಗದವರ ಏನು ವಿವಿಧ ಅಗತ್ಯತೆ ಏನಿರ್ತದೋ ಸೊ ಅವರ ಅಗತ್ಯತೆಗಳನ್ನು ತೃಪ್ತಿಪಡಿಸುವುದರ ಮೂಲಕ ಅವರ ಒಂದು ಸಂಪೂರ್ಣ ಸಹಕಾರವನ್ನು ಪಡೆದು ಸಂಸ್ಥೆಯ ಉದ್ದೇಶಗಳನ್ನು ಸಾಧಿಸಬೇಕಾಗಿದೆ. ಅಂತಂದಾಗ ಇಲ್ಲಿ ಎಂಪ್ಲಾಯೀಸ್ ಅವರ ಒಂದು ಅಗತ್ಯ ಪೂರೈಸಿದರೆ ಅವರು ಕೆಲಸ ಕಾರ್ಯಗಳನ್ನು ತುಂಬ ಚೆನ್ನಾಗಿ ನಿರ್ವಹಿಸ್ತಾರೆ. ಹಾಗಾಗಿ ಯಾವಾಗ ಕೆಲಸ ಕಾರ್ಯಗಳು ಚೆನ್ನಾಗಿ ನಿರ್ವಹಿಸ್ತಾರೋ ಆಗ ಸಂಸ್ಥೆಯ ಉದ್ದೇಶಗಳನ್ನು ನಾವು ಸಾಧಿಸಬಹುದು. ಹಾಗಾಗಿ ಇದು ಸಿಬ್ಬಂದಿ ವೈಯಕ್ತಿಕ ಉದ್ದೇಶಗಳು ಸಿಬ್ಬಂದಿ ವರ್ಗದವರಿಗೆ ಸಂಬಂಧಿಸಿರ್ತದೆ ಮತ್ತು ಅವರ ಅಗತ್ಯತೆ ಏನಿರ್ತದೋ ಸೊ ಅವರ ಅಗತ್ಯತೆಗಳನ್ನು ಒಂದು ಪೂರೈಸಬೇಕಾಗ್ತದೆ. ಆಗ ತೃಪ್ತಿಪಡಿಸಿ ಅವರ ಸಹಕಾರವನ್ನು ಪಡೆದು ಸಂಸ್ಥೆಯ ಉದ್ದೇಶಗಳನ್ನು ಸಾಧಿಸಬೇಕು. ಯಾವ ಒಂದು ವೈಯಕ್ತಿಕ ಉದ್ದೇಶಗಳು ಯಾವುವು ನೌಕರರದು ಅಂತಂದಾಗ ಮೊದಲನೇದಾಗಿ ಹಣಕಾಸಿನ ಅಗತ್ಯತೆಗಳು. ಈ ಹಣಕಾಸಿನ ಒಂದು ಅಗತ್ಯತೆ ಅಂತಂದಾಗ ಇದು ಹಣಕಾಸಿಗೆ ಸಂಬಂಧಿಸಿರ್ತದೆ. ಸೊ ಇಲ್ಲಿ ಎಂಪ್ಲಾಯೀಸ್ಗೆ ಏನು ಹಣಕಾಸು ಇರ್ತದೋ ಆ ಅಗತ್ಯತೆಗಳನ್ನು ತೃಪ್ತಿಪಡಿಸಿ ಅವರ ಒಂದು ಸಂಪೂರ್ಣ ಒಂದು ಸಹಕಾರವನ್ನು ಪಡೆದು ಸಂಸ್ಥೆಯ ಉದ್ದೇಶಗಳನ್ನು ಸಾಧಿಸಬೇಕಾಗ್ತದೆ. ಇಲ್ಲಿ ಹಣಕಾಸಿನ ಅಗತ್ಯತೆಗಳು ಅಂತಂದಾಗ ಒಂದು ಸ್ಪರ್ಧಾತ್ಮಕ ಸಂಬಳ. ಇನ್ನು ಈ ಸ್ಪರ್ಧಾತ್ಮಕ ಯುಗದಲ್ಲಿ ಅವರಿಗೆ ಏನು ಸ್ಪರ್ಧಾತ್ಮಕ ಒಂದು ಸಂಬಳ ನೀಡಬೇಕಾಗ್ತದೆ, ಏನು ಅವರ ಜೀವನ ನಿರ್ವಹಣೆಗೆ ಬೇಕಾಗುತ್ತೆ, ಅವರು ಕಾರ್ಯ ಮಾಡುವ ಒಂದು ಕೆಲಸ ಕಾರ್ಯಗಳಿಗೆ ಒಂದು ಸಂಬಳವನ್ನು ನೀಡಬೇಕಾಗುತ್ತದೆ. ನೆಕ್ಸ್ಟ್ ಉತ್ತೇಜನ ಇನ್ಸೆಂಟಿವ್ಸ್, ಅದರ ಸಂಬಳದ ಜೊತೆಗೆ ಅವರಿಗೆ ಉತ್ತೇಜನಗಳನ್ನು ನೀಡಬೇಕಾಗುತ್ತೆ. ಹಾಗೂ ಇತರ ಪ್ರಯೋಜನಗಳನ್ನು ಒದಗಿಸುವುದು. ಸಂಬಳ ಉತ್ತೇಜನ ಅಷ್ಟೇ ಅಲ್ಲದೆ ಇತರ ಒಂದು ಪ್ರಯೋಜನಗಳು ಸಹ ಅವರಿಗೆ ಒದಗಿಸುವಂಥದ್ದು. ಎರಡನೆಯ ಒಂದು ವೈಯಕ್ತಿಕ ಉದ್ದೇಶ ಅಂತಂದಾಗ ಸಾಮಾಜಿಕ ಅಗತ್ಯತೆಗಳು. ಸೊ ಅವರಿಗೆ ಸಮಾಜದಲ್ಲಿ ಒಂದು ಏನು ಮಾನ್ಯತೆ ಅಂತ ಏನು ಕರಿತೀವೋ ಸೊ ಅವ್ರ ಸಾಮಾಜಿಕ ಅಗತ್ಯತೆ ಇರ್ತದೆ, ಅದನ್ನು ಸಹ ಒಂದು ವ್ಯವಹಾರ ಸಂಸ್ಥೆ ಪೂರೈಸಬೇಕಾಗ್ತದೆ. ಇಲ್ಲಿ ಸಾಮಾಜಿಕ ಅಗತ್ಯತೆಗಳು ಅಂತಾಗ ಯಾವುದ್ಯಾವ್ದು ಬರ್ತದೆ, ಸಂಘಟನೆಯಲ್ಲಿ ನೌಕರರ ಸೇವೆಯನ್ನು ಗುರುತಿಸಿ ಮಾನ್ಯತೆ ಕಲ್ಪಿಸುವಂಥದ್ದು. ಏನು ವ್ಯವಹಾರ ಸಂಘಟನೆಯಲ್ಲಿ ಆ ನೌಕರರು ಒಂದು ಕಾರ್ಯ ಅಥವಾ ಸೇವೆಯನ್ನು ನೀಡ್ತಾರೋ, ಕಾರ್ಯವನ್ನು ನಿರ್ವಹಿಸ್ತಾರೋ ಅಥವಾ ಸೇವೆಯನ್ನು ನೀಡ್ತಾರೋ ಅವುಗಳನ್ನು ಗುರುತಿಸಿ ಅವರಿಗೆ ಒಂದು ಮಾನ್ಯತೆಯನ್ನು ಕಲ್ಪಿಸಬೇಕು. ಯಾರು ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಾರೋ ಅವರಿಗೆ ಒಂದು ಮಾನ್ಯತೆಯನ್ನು ನೀಡಬೇಕು. ನಿರ್ವಹಿಸ್ತಿರೋರಿಗೆ ಅವರಿಗೆ ಒಂದು ಗೈಡ್ಲೈನ್ಸನ್ನು ಕೊಟ್ಟು ಅವರು ನಿರ್ವಹಿಸುವಂಗೆ
ಮಾಡಬೇಕು. ಯಾವಾಗ ನಾವು ಮಾನ್ಯತೆಯನ್ನು ನೀಡ್ತೇವೋ ಸೊ ಆವಾಗ ಒಂದು ಕಡಿಮೆ ಕೆಲಸ ಮಾಡುವ ನೌಕರರು ಸಹ ಹೆಚ್ಚೆಚ್ಚು ಕಾರ್ಯವನ್ನು ನಿರ್ವಹಿಸಲು ಒಂದು ಪ್ರೇರೇಪಣೆ ಹೊಂದುತ್ತಾರೆ. ಸೊ ಇಲ್ಲಿ ಕಾರ್ಯವನ್ನು ಗುರುತಿಸಿ ಅವರಿಗೆ ಮಾನ್ಯತೆಯನ್ನು ನೀಡಬೇಕು, ಸೇವೆಯನ್ನು ಗುರುತಿಸಿ ಅವರಿಗೆ ಮಾನ್ಯತೆಯನ್ನು ಸಂಸ್ಥೆಯಲ್ಲಿ ನೀಡಬೇಕಾಗ್ತದೆ. ಇಲ್ಲಿ ಮೂರನೆಯ ಒಂದು ವೈಯಕ್ತಿಕ ಉದ್ದೇಶ ಅಂತಂದಾಗ, ವೈಯಕ್ತಿಕ ಅಥವಾ ವ್ಯಕ್ತಿಗತ ಉದ್ದೇಶ ಅಂತಂದಾಗ ಉನ್ನತ ಮಟ್ಟದ ಅಗತ್ಯತೆಗಳು. ಇಲ್ಲಿ ಎಂಪ್ಲಾಯೀಸ್ಗೆ ಹಣಕಾಸಿನ ಅಗತ್ಯತೆಗಳು, ಸಾಮಾಜಿಕ ಅಗತ್ಯತೆಗಳು ಮತ್ತು ಅದರ ಜೊತೆಗೆ ಉನ್ನತ ಮಟ್ಟದ ಅಗತ್ಯತೆಗಳೇನಿರ್ತದೋ ಅವುಗಳನ್ನು ಸಹ ಒಂದು ಪೂರೈಸಬೇಕಾಗ್ತದೆ. ಇಲ್ಲಿ ಏನು ಉನ್ನತ ಮಟ್ಟದ ಅಗತ್ಯತೆಗಳೊಂದಿಗೆ ನೌಕರರ ಒಂದು ವೈಯಕ್ತಿಕ ಬೆಳವಣಿಗೆ, ಏನು ನೌಕರರು ಇರ್ತಾರೋ ಅವರ ವೈಯಕ್ತಿಕ ಬೆಳವಣಿಗೆ ಕಡೆ ಗಮನ ಹರಿಸಬೇಕು ಮತ್ತು ಅಭಿವೃದ್ಧಿಗೆ ಒಂದು ಅವಕಾಶವನ್ನು ಕಲ್ಪಿಸೋದು. ಅವರು ಏನು ವೈಯಕ್ತಿಕವಾಗಿ ಬೆಳವಣಿಗೆ ಹೊಂದಲು ಮತ್ತು ಅದರ ಅಭಿವೃದ್ಧಿಗೆ ಅವಕಾಶಗಳನ್ನು ನೀಡಬೇಕಾಗ್ತದೆ. ಇಲ್ಲಿ ನಿರ್ವಹಣೆಯ ಉದ್ದೇಶಗಳೇನಿದೆ, ಉದ್ದೇಶಗಳಿಗೆ ಈ ಮೇಲಿನ ಎಲ್ಲ ಅಂಶಗಳಿಗೂ ನಿರ್ವಹಣೆಯ ಪ್ರಮುಖ ಉದ್ದೇಶಗಳೇನಿದೆ, ಸಂಘಟನಾತ್ಮಕ ಉದ್ದೇಶ, ಸಾಮಾಜಿಕ ಉದ್ದೇಶ ಮತ್ತು ವೈಯಕ್ತಿಕ ಅಥವಾ ವ್ಯಕ್ತಿಗತ ಉದ್ದೇಶಗಳಿಗೇನಿದೆ ಸೊ ಅವುಗಳಿಗೆ ಮತ್ತು ಸಂಘಟನಾತ್ಮಕ ಉದ್ದೇಶದಲ್ಲಿರುವಂತಹ ಒಂದು ಆರ್ಥಿಕ ಉದ್ದೇಶಗಳಂಥ ಅಸ್ತಿತ್ವ, ಲಾಭ, ಬೆಳವಣಿಗೆ ಇವುಗಳಿಗೆಲ್ಲ ವಿವರಣೆಯನ್ನು ನೀಡಿದ ನಂತರ ಅಂತಿಮವಾಗಿ ಕೊನೆಯಲ್ಲಿ ಏನು ಮಾಡಬೇಕು, ಇವುಗಳಿಗೆ ಸಾರಾಂಶವನ್ನು ಬರೀಬೇಕಾಗುತ್ತೆ. ಸೊ ಇಲ್ಲಿ ಈ ಸಾರಾಂಶ ಯಾವ ರೀತಿ ಅಂತಂದಾಗ ಏನು ಮೇಲಿನ ಒಂದು ಅಂಶಗಳಿಗೆ ವಿವರಣೆ ನೀಡಿದೆ ಸೊ ಯಾವುದೇ ಒಂದು ವ್ಯವಹಾರ ಸಂಸ್ಥೆ ಈ ಮೇಲಿನ ಎಲ್ಲ ಅಂಶಗಳ ಉದ್ದೇಶಗಳನ್ನು ಹೊಂದಿ ಅವುಗಳನ್ನು ಪೂರೈಸಬೇಕಾಗುತ್ತೆ ಅಂತ ಹೇಳಬಹುದು. ಹೀಗೆ ಸಾರಾಂಶ ಯಾವ ರೀತಿ ಬಂದರೆ, ಹೀಗೆ ಸಂಸ್ಥೆಯ ಯಶಸ್ಸಿಗಾಗಿ, ಯಾವುದೇ ಒಂದು ವ್ಯವಹಾರ ಸಂಸ್ಥೆಯ ಯಶಸ್ಸಿಗಾಗಿ ನಿರ್ವಹಣೆಯು ಒಂದು ಸಂಘಟನಾತ್ಮಕ ಉದ್ದೇಶಗಳು, ನೆಕ್ಸ್ಟ್ ಸಾಮಾಜಿಕ ಹಾಗೂ ವೈಯಕ್ತಿಕ ಉದ್ದೇಶಗಳೇನಿದೆ ಆ ಎಲ್ಲ ಉದ್ದೇಶಗಳೆಲ್ಲವನ್ನು ಪರಿಣಾಮಕಾರಿಯಾಗೋ ದಕ್ಷತೆಯಿಂದ ಸಾಧಿಸಬೇಕು. ಯಾವುದೇ ಒಂದು ವ್ಯವಹಾರ ಸಂಸ್ಥೆ ಯಶಸ್ಸನ್ನು ಹೊಂದಬೇಕು ಅಂತಂದಾಗ ಸೊ ಯಶಸ್ಸಿಗಾಗಿ ನಿರ್ವಹಣೆ ಏನು ಮಾಡಬೇಕಂತಂದ್ರೆ ಅದರ ಒಂದು ಸಂಘಟನಾತ್ಮಕ ಉದ್ದೇಶಗಳೇನಿರ್ತವೆ, ಅವು ಸಾಮಾಜಿಕ ಉದ್ದೇಶಗಳು, ವೈಯಕ್ತಿಕ ಅಥವಾ ವ್ಯಕ್ತಿಗತ ಉದ್ದೇಶಗಳೇನಿರ್ತವೋ ಸೊ ಅವುಗಳೆಲ್ಲ ಉದ್ದೇಶಗಳನ್ನು ದಕ್ಷತೆಯಿಂದ ಹಾಗೂ ಪರಿಣಾಮಕಾರಿಯಿಂದ ಸಾಧಿಸಬೇಕು ಎಂದು ನಾವು ಕೊನೆಯಲ್ಲಿ ಏನಾಗುತ್ತೆ ಒಟ್ಟಾರೆ ಸಾರಾಂಶವನ್ನು ಈ ಪ್ರಶ್ನೆಗೆ ನಾವು ಬರೆಯಬಹುದು. ಇಲ್ಲಿ ನಿರ್ವಹಣೆಯ ಉದ್ದೇಶಗಳೇನಿದೆ, ಈ ನಿರ್ವಹಣೆಯ ಉದ್ದೇಶಗಳು ಎಂಬ ಒಂದು ಅಂಶದ ಮೇಲೆ 2 ಅಂಕದ ಪ್ರಶ್ನೆಗಳನ್ನು ಮತ್ತು 1 ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾರೆ. 8 ಅಂಕದ ಪ್ರಶ್ನೆ ಇದು ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದರ ಜೊತೆಗೆ ಈ ನಿರ್ವಹಣೆಯ ಉದ್ದೇಶಗಳೇನಿದೆ ಈ ಒಂದು ಇದರ ಉದ್ದೇಶಗಳ ಮೇಲೆ 2 ಅಂಕದ ಪ್ರಶ್ನೆಗಳನ್ನು ಮತ್ತು 1 ಅಂಕದ ಪ್ರಶ್ನೆಗಳನ್ನು ಸಹ ಕೇಳ್ತಾರೆ. ಯಾವ ರೀತಿ ಕೇಳ್ತಾರೆ ಅಂತಾಗ ಇಲ್ಲಿ ನಿರ್ವಹಣೆ ಯಾವುದಾದ್ರೂ 2 ಉದ್ದೇಶಗಳನ್ನು ತಿಳಿಸಿ ಅಂತ 2 ಅಂಕದ ಪ್ರಶ್ನೆಯಲ್ಲಿ ಇಲ್ಲಿ ಕೇಳ್ತಾರೆ. ಸೊ ನಿರ್ವಹಣೆ ಯಾವುದಾದ್ರೂ 2 ಉದ್ದೇಶಗಳನ್ನು ತಿಳಿಸಿ ಅಂತ 2 ಅಂಕದ ಪ್ರಶ್ನೆಗಳು ಕೇಳಿದಾಗ ನೀವು ನಿರ್ವಹಣೆಯ ಪ್ರಮುಖ ಉದ್ದೇಶ ಏನಿದೆ ಆ ಪ್ರಮುಖ ಉದ್ದೇಶಗಳನ್ನು ನೀವು ಬರೀಬೇಕಾಗತ್ತೆ. ಅಂತಂದಾಗ ಸಂಘಟನಾತ್ಮಕ ಉದ್ದೇಶಗಳು, ಸಾಮಾಜಿಕ ಉದ್ದೇಶಗಳು, ನೆಕ್ಸ್ಟು ವೈಯಕ್ತಿಕ ಅಥವಾ ವ್ಯಕ್ತಿಗತ ಉದ್ದೇಶಗಳು, ಈ 3ರಲ್ಲಿ ಯಾವುದಾದ್ರೂ 2 ಅಂಶಗಳನ್ನು ಬರೀಬೇಕಾಗ್ತದೆ. ನೆಕ್ಸ್ಟು ಮತ್ತೊಂದು 2 ಅಂಕದ ಪ್ರಶ್ನೆ ಯಾವುದು ಕೇಳ್ತಾರೆ ಅಂತಂದಾಗ ನಿರ್ವಹಣೆಯ ಒಂದು ಸಂಘಟನಾತ್ಮಕ ಉದ್ದೇಶಗಳು ಅಥವಾ ಒಂದು ಆರ್ಥಿಕ ಉದ್ದೇಶಗಳನ್ನು ತಿಳಿಸಿ ಅಂತ 2 ಅಂಕದ ಪ್ರಶ್ನೆಗೆ ಕೇಳ್ತಾರೆ. ಸೊ ಇಲ್ಲಿ ಈ ಪ್ರಶ್ನೆಗೆ ನೀವು ಸಂಘಟನಾತ್ಮಕ ಉದ್ದೇಶಗಳು ಅಥವಾ ಆರ್ಥಿಕ ಉದ್ದೇಶಗಳು ನೀವು ಅಂಶಗಳನ್ನು ಬರೀಬೇಕಾಗ್ತದೆ. ಇಲ್ಲಿ ಅಸ್ತಿತ್ವ, ಲಾಭ, ಬೆಳವಣಿಗೆ. ಇಲ್ಲಿ ಅಸ್ತಿತ್ವ ಅಂದರೆ ಸರ್ವೈವಲ್, ಲಾಭ ಪ್ರಾಫಿಟ್, ಬೆಳವಣಿಗೆ ಗ್ರೋತ್, ಈ 3 ಅಂಶಗಳಲ್ಲಿ ಯಾವುದಾದ್ರೂ 2 ಅಂಶಗಳನ್ನು ಇಲ್ಲಿ ಬರೆದರೆ ನಿಮಗೆ 2 ಅಂಕ ಸಿಗ್ತದೆ. ನೆಕ್ಸ್ಟ್ 1 ಅಂಕದ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅಂದಾಗ ನಿರ್ವಹಣೆ ಯಾವುದಾದ್ರೂ ಒಂದು ಸಾಮಾಜಿಕ ಉದ್ದೇಶವನ್ನು ತಿಳಿಸಿ ಅಂತ 1 ಅಂಕದ ಪ್ರಶ್ನೆಯಾಗಿ ಕೇಳ್ತಾರೆ. ನೆಕ್ಸ್ಟ್ ಅದರ ಜೊತೆಗೆ ನಿರ್ವಹಣೆ ಯಾವುದಾದ್ರೂ ಒಂದು ವೈಯಕ್ತಿಕ ಅಥವಾ ವ್ಯಕ್ತಿಗತ ಉದ್ದೇಶವನ್ನು ತಿಳಿಸಿ ಅಂತ ಸಹ 1 ಅಂಕದ ಪ್ರಶ್ನೆಯಾಗಿ ಕೇಳ್ತಾರೆ. ಇಲ್ಲಿ ನಿರ್ವಹಣೆಯ ಉದ್ದೇಶಗಳು 8 ಅಂಕದ ಪ್ರಶ್ನೆಗೆ ಅಲ್ಲದೆ ಅದರ ಜೊತೆಗೆ 1 ಅಂಕ 2 ಅಂಕದ ಪ್ರಶ್ನೆಗಳನ್ನು ಸಹ ಈ ಒಂದು ಅಂಶದ ಮೇಲೆ ಕೇಳ್ತಾರೆ. ಹಾಗಾಗಿ ನೀವು 8 ಅಂಕದ ಪ್ರಶ್ನೆಯನ್ನು ನೀವು ಚೆನ್ನಾಗಿ ಅಭ್ಯಾಸಿಸಿದರೆ, ಚೆನ್ನಾಗಿ ತಿಳಿದುಕೊಂಡರೆ ನೀವು 2 ಅಂಕದ ಪ್ರಶ್ನೆಗಳಿಗೆ ಮತ್ತು 1 ಅಂಕದ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಸುಲಭವಾಗಿ ಬರೆಯಬಹುದು.